ವಾಯ್ಸ್ ಅಂದ್ರೆ ವಾಯ್ಸ್ ಓವರ್ ಅಂತ ಓಕೆ, ಬಟ್ ಇಟ್ಸ್ ಮೋಸ್ಟ್ಲಿ ವಾಯ್ಸ್ ಆಕ್ಟಿಂಗ್ ದ್ಯಾಟ್ ಮ್ಯಾಟರ್ಸ್. ದಿನ 71 ಬೆಳಗ್ಗೆ 6:30 ಇಲ್ಲಿ ಜಾಹ್ನವಿಯವರು ಬಡಕಿಲಾ ಪ್ರದೀಪ್ ಅವ್ರ ಜೊತೆ ಮಾತನಾಡ್ತಿದ್ದಾರೆ. ಅಗ್ನಿ ಸಾಕ್ಷಿ ಇಂದು ರಾತ್ರಿ 8 ಗಂಟೆಗೆ ಪ್ಯಾಟೆ ಹುಡುಗೀರ್ ಹಳ್ಳಿ ಲೈಫ್. ರಾಜೇಶ ಐಶು ಹಿಂದೆ ಯಾವ ತರ ಹೋಗ್ತಿದ್ದಾನೆ ಅಂತಂದ್ರೆ ಅವನ್ ನೋಡಿದ್ರೇನೆ ನಮ್ಗೆ ನಗು ತಡೆಯೋಕಾಗ್ತಿಲ್ಲ. ಅಯ್ಯೋ ರಾಮ, ಇದೇನಿ ಡ್ರಾಮಾ. 7 ಬೀಳುಗಳು ಬದುಕಲ್ಲಿ ಸಹಜ. ಬಿಗ್ ಬಾಸ್ ಮನೆಯಲ್ಲಿ 7 ಬೀಳುಗಳ ಕಂಟ್ರೋಲ್ ಇರೋದು ಬಿಗ್ ಬಾಸ್ ಕೈಯಲ್ಲಿ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಮೆಟ್ರೋದಲ್ಲಿರ್ಬೋದು, ಟಿವಿ ಚಾನೆಲ್ಗಳಲ್ಲಿರ್ಬೋದು, ಕೋಟಿಗಟ್ಟಲೆ ಜನರನ್ನ ಕನೆಕ್ಟ್ ಆಗೋ ಒಂದು ಅವಕಾಶ ಸಿಕ್ಕಿದ್ದೇ ಅದೊಂದು ದೊಡ್ಡ ಭಾಗ್ಯ. ಈ ಮೂಲಕ ವೆನ್ ಐ ಆಮ್ ಏಬಲ್ ಟು, ಅಂದ್ರೆ ಅವರು ಡೈರೆಕ್ಟ್ ಆಗಿ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡುವಂಥದ್ದು ಒಂದು ಚಾನ್ಸ್ ಸಿಕ್ಕಿರೋದು, ಇಟ್ಸ್